ಕಳಿಂಗರಾಜ ಶಕುನಿ, ಅಂದು ದುರ್ಯೋಧನನ ಕಾರಾಗೃಹದಲ್ಲಿ ನೀನು ಮಾಡಿದ ಛಲವೇನಾಯಿತು? ನಿನ್ನ ಸಹೋದರರಿಗೆ, ಆ ನಿನ್ನ ಜನ್ಮದಾತನಿಗೆ ಕೊಟ್ಟ ಮಾತು ಏನಾಯಿತು? ಆ ನಿನ್ನ ಪ್ರಚಂಡ ಛಲವೇನಾಯಿತೋ ಶಕುನಿ? ಸದ್ದು ಸೌಬಲರಾಜ ಶಕುನಿಯ ಸ್ವಾಧನೆಯನ್ನೇ ಒಲ್ಲಗಳೆಯುತ್ತಿರುವ ವಾದಮ ಮರಳುಗಳೇ ಸದ್ದು! ಕರ್ಕಶವಾದ ಜ್ವಾಲೆಯನ್ನೇ ಪ್ರಚೋದನೆಗೈಯುತ್ತಿರುವ ಪ್ರಳಯ ಭಾರತದ ತಾಂಡವ ಈ ಅಖಂಡ ಭರತ ಖಂಡಕ್ಕೆ ಕೂಕ ಕುಕ್ಷೀಕತೆಯ ಮದ ಮಾತ್ಸರ್ಯದ ಮಹಾ ಕಪಟ ದ್ಯೂತ ವಿದ್ಯೋ ವಿಶಾರದರಾದ ಈ ಶಕುನಿಯ ಮುಂದೆ ನಿನ್ನಗಳ ಸರಸ ಶಲ್ಲಾಪ ಓ ನನ್ನ ಗಾಂಧಾರ ವಂಶಕ್ಕೆ ಕಾರಣನಾದ ದುರ್ಮಾಂಧೋ ದುರ್ಜಾತ ಅಂದು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿ ಗಾಂಧಾರ ಗುರುವಾದ ನನ್ನ ನನ್ನನ್ನು ನನ್ನ ಜನ್ಮದಾತನನ್ನು ನಿನ್ನ ಕತ್ತಲೆಯ ಕಾರಾಗೃಹದಲ್ಲಿರಿಸಿ ಒಂದೇ ಒಂದು ಒಳ್ಳೆ ನೀರನ್ನು ಕೊಟ್ಟು ನೀನು ನೀಡುತ್ತಿದ್ದ ಚಿತ್ರ ಹಿಂಸೆಯನ್ನ ನೆನೆಸಿಕೊಂಡರೆ ನನ್ನ ದೇಹವೇ ಸುಯೋಧನ, ನನ್ನ ದೇಹವೇ ಜಗಜಗನೆ ದಹಿಸುತ್ತಿರುವುದು ಜಗಜಗನೆ ದ್ವೇಷದ ಜ್ವಾಲೆ ದಹಿಸುತ್ತಲಿರುವುದು ಲೋಕಕರಾಳೆ. ಜಗಜಗನೆದ್ದಿದೆ ದ್ವೇಷದ ಜ್ವಾಲೆ ದಹಿಸುತ್ತಲಿರುವುದು ಲೋಕಕರಾಳೆ. ಹರಡಿದ ದಾಹವು ಎಲ್ಲೆಲ್ಲೋ ಉಳಿಯುವುದೆಂತೂ ಕುರುವಂಶಗಳು. ಯೋಧನ ಹರಡಿದ ದಾಹವು ಎಲ್ಲೆಲ್ಲೋ ಉಳಿಯುವುದೆಂತೂ ಕುರುವಂಶಗಳು. ಜಗಜಗನೆದ್ದಿದ ದ್ವೇಷದ ಜ್ವಾಲೆ ದಹಿಸುತ್ತಲಿರುವುದು ಲೋಕಕರಾಳೆ. ಯೋಧನ ಕುರುಪತಿ ತಾನು ಸೋಲಿಸಿ ನಮ್ಮನು ತನ್ನ ಸೆರೆಯ ಮನೆಯೊಳಗಿಟ್ಟನು. ಕುರುಪತಿ ತಾನು ಸೋಲಿಸಿ ನಮ್ಮನು ತನ್ನ ಸೆರೆಯ ಮನೆಯೊಳಗಿಟ್ಟು ಅಣ್ಣ ತಮ್ಮಂದಿರು 100 ನಾವು ನಮಗೊದಗಿತ್ತು ಸೆರೆ ಮನೆಯೊಳು ಸಾವು. ಸುಯೋಧನ
ಅಣ್ಣ ತಮ್ಮಂದಿರು ನೂರರು ನಾವು ನಮಗೊದಗಿತು ಸೆರೆಮನೆಗಳು ಸಾವು ದಗದಗ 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 ನೆದ್ದಿದ ದ್ವೇಷದ ಜ್ವಾಲೆ ದಹಿಸುತ್ತಲಿರುವುದು ಲೋಕ ಕರಾಳೆ ಸುಯೋಧನ ನೂರ್ವರಲೊಬ್ಬ ಹುಳಿದಿಗನೀಗ ತೀರಿಸಲನು ಜರ ಸಾಲವ ಬೇಗ ಸುಯೋಧನ ನೂರ್ವರಲೊಬ್ಬ ಹುಳಿದಿಗನೀಗ ತೀರಿಸಲನು ಜರ ಸಾಲವ ಬೇಗ ಹೆಮ್ಮರವಾಗುವುದೆನ್ನಿ ಸೇಡು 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 ಸುಯೋಧನ ಹೆಮ್ಮರವಾಗುವುದೆನ್ನಿ ಸೇಡು ಸ್ಮಶಾನವೆನಿಪುದು ಕೌರವ ನಾಡು ಸುಯೋಧನ ಹೆಮ್ಮರವಾಗುವುದೆನ್ನಿ ಸೇಡು ಸ್ಮಶಾನವೆನಿಪುದು ಕೌರವ ನಾಡು ದಗದಗ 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 ನೆದ್ದಿದ ದ್ವೇಷದ ಜ್ವಾಲೆ ದಹಿಸುತ್ತಲಿರುವುದು ಲೋಕ ಕರಾಳೆ ಜಗದಗ ನೆತ್ತಿದ ದ್ವೇಷದ ಜ್ವಾಲೆ ದಹಿಸುತ್ತಲಿರುವುದು ಲೋಕ ಕರಾಳೆ ಹರಡಿದ ದಾಹವು ಎಲ್ಲೆಲ್ಲೋ ಉಳಿಯುವುದೆಂದು ಕುರುವಂಶಗಳು ಹರಡಿದ ದಾಹವು ಎಲ್ಲೆಲ್ಲೋ ಉಳಿಯುವುದೆಂದು ಕುರುವಂಶಗಳು ಜಗದಗ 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 ಸುಯೋಧನ ಸುಯೋಧನ ಅಂದು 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 ನೀನು ನಿನ್ನ ಕತ್ತಲೆಯ ಗೃಹದಲ್ಲಿ ನಮಗೆಲ್ಲರಿಗೂ ನೀಡುತ್ತಿದ್ದ ದಿನಕ್ಕೊಂದೇ ಒಂದು ಹಿಡಿಯನ್ನ ಒಂದೇ ಒಂದು ಒಳಲಿ ನೀರನ್ನು ನನ್ನ ಹತಭಾಗ್ಯ ವೀರ ಸಹೋದರನು ಕುಂಟನು ಹೇಳವನು ನನಗೆ ಕೊಟ್ಟು ಈ ಉದರದಲ್ಲಿ ಉಸಿರು ತುಂಬುವಂತೆ ಮಾಡಿ ನಿನ್ನ ಕುರುವಂಶದ ಸರ್ವನಾಶದ ಹೊಣೆಯನ್ನು ನನಗೊಪ್ಪಿಸಿ ತಾವೆಲ್ಲರೂ ಉಪವಾಸದಿಂದ ಒಬ್ಬೊಬ್ಬರೇ ನರಳಿ ಅಣ್ಣ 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 ದೃಶ್ಯವನ್ನು ನೆನೆಸಿಕೊಂಡರೆ ಒಬ್ಬ ಈ ನನ್ನ ಹೆದೆಯು ಈ ನನ್ನ ಹೃದಯಕ್ಕೆ ಸಹಸ್ರಾರು ಕಟಾರಿಗಳು ನಾಡಿದಂತಾಗಿನ ಸುಯೋಧನ ಸಹಸ್ರಾರು ಕಟಾರಿಗಳು ನನ್ನ ಹತಭಾಗ್ಯ ಸಹೋದರ ಮೃತದೇಹದ ಶಿರಶೂನ್ಯ ದೃಷ್ಟಿಯು ನನ್ನೀ ಸ್ಮೃತಿ ಪಟಲದಲ್ಲಿ ಅಳಿಯದೆ ಉಳಿದು ನಿನ್ನ ನಿತ್ಯ ನಿರಂತರ ನರಕಯಾತನೆಯಿಂದ ನೊಂದು ಬೆಂದು ಕೃಶವಾಗಿರುವ ದೇಹವನ್ನು ಅಣುವಾಗಿ ಕಸ ದಿಕ್ಕುಗಳಿಗೆ ಸೆದರು ಒಂದೊಂದು ದಿಕ್ಕಿನಿಂದಲೂ
ಒಂದೊಂದು ದಿಕ್ಕಿನಿಂದಲೂ ಸೇಡಿಗೆ ಸೇಡು ರಕ್ತಕ್ಕೆ ರಕ್ತ. ಪ್ರತೀಕಾರಕ್ಕೆ ಪ್ರತೀಕಾರ ಎಂಬ ಮಾತುಗಳ ಹೊರತಾಗಿ ನನ್ನೀ ದೇಹದಲ್ಲಿ ಮತ್ತಿನ್ನಾವ ಆಸೆಯ ಆಕಾಂಕ್ಷೆಗಳು ನೆಲೆಸಲು ಸಾಧ್ಯವಿಲ್ಲ ಸುಯೋಧನ. ನೆಲೆಸಲ ಅಂದಿನ ನನ್ನ ಇಂದು ಬದುಕು ಕಠೋರವಾಗಿದೆ. ಹಸಿವಿನಿಂದ ಸೆಟೆದು ನಿಂತ ಆಳ ಸರ್ಪದಂತಾಗಿದ್ದೇನೆ ಸುಯೋಧನ. ಆಳ ಸರ್ಪದಂತಾಗಿದ್ದೇನೆ. ಹೊಳಬೇಡಿರಿ ಅಣ್ಣ ಹಸಿವುದಾಗ ತಾಳಲಾರೆವು ತಾಳಲಾರೆವು ನೀವು ನಿಮ್ಮ ಪಾಲಿನ ತುತ್ತನ್ನವನ್ನಿತ್ತು ನೀವು ಸಾಕಿ ಸಲುಹಿದ ಈ ನಿಮ್ಮ ಸಹೋದರ ಸಖಿಯನ್ನು ಬದುಕಿರುವೆನು. ದುರ್ಯೋಧನ ಮತ್ತವರ 99 ವರ್ಷಗಳಲ್ಲಿ ಸಹೋದರ ರಕ್ತದಿಂದ ನರಕದಲ್ಲಿ ನಿಮಗೆ ಯೋಜನ ಮಾಡಿಸು. ದುಷ್ಟ ದುರ್ವಿಧಿಯ ಅಟ್ಟಹಾಸದಿಂದ ಮೆಟ್ಟಿ ಮೆರೆಯುತ್ತಿರುವ ದುರ್ಯೋಧನ. ನಾನು ಕೂಡ ನಿನ್ನಂತೆಯೇ ನನ್ನ 99 ಮಂದಿ ವೀರ ಸೋದರರ ಗೂಡಿ ಏಕ ಛತ್ರಾಧಿಪತ್ಯವನ್ನು ಸ್ಥಾಪಿಸಿ ಸರ್ವ ರಾಜರುಗಳಿಂದ ಕಪ್ಪ ಕಾಣಿಕೆಗಳನ್ನು ಪಡೆದುಕೊಂಡು ಓಲೈಸಿಕೊಳ್ಳುತ್ತಾ ಚಕ್ರೇಶ್ವರನಾಗಿ ರಾಜಾಧಿರಾಜ ರಾಜವರ್ಧನ ಗಾಂಧಾರಪುರಾಧೀಶ್ವರ ಸಹೋದರ ಜಯವಾಗಲಿ. ಚಕ್ರೇಶ್ವರನಾಗಿ ಮೆರೆಯಬಹುದಾಗಿತ್ತು. ಆದರೆ ನಿನ್ನ ಕಪಟ ತಂತ್ರದಿಂದ ನನ್ನ ಆಸೆಯ ಆಕಾಂಕ್ಷೆಗಳೆಲ್ಲವೂ
ಬಿರುಗಾಳಿಗೆ ತಿರುಕ ಗೋಪುರದಂತೆ ಸರ್ವನಾಶವಾಯಿತು. ಆದರೂ ಚಿಂತೆ ಇಲ್ಲ. ಮಿಂಚಿ ಹೋದ ಕಾರ್ಯಕ್ಕೆ ಮರುಗಿ ಫಲವಿಲ್ಲ. ಗತ ಸ್ಮರಣೆಯಿಂದ ಆಗಿಬಹುದು ಸ್ಮರಿಸಿಕೊಂಡು ಯೋಜನವೇನು. ಅಂತೆಯೇ ನಾನು ಕೂಡ ನಿನ್ನ ಜೊತೆಯಲ್ಲಿಯೇ ಇದ್ದುಕೊಂಡು ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆಯಬೇಕು. ವಜ್ರವನ್ನು ವಜ್ರದಿಂದಲೇ ಛೇದಿಸಬೇಕು. ಮೋಸಗಾರನನ್ನು ಸುಯೋಧನ ನಿನ್ನಂತಹ ಮೋಸಗಾರ ಮೋಸದಿಂದಲೇ ನಾಶಪಡಿಸಬೇಕು ಎಂಬ ಹಿರಿಯರ ನುಡಿಯನ್ನು ಅನುಸರಿಸಿ ಅಡಿಗಡಿಗೂ ಅಡ್ಡದಾರಿಗೆಳೆದು ಈ ರಾಜ್ಯದಲ್ಲಿ ಅಸಾಂಖ್ಯ ಬಿರುಗಾಳಿ ಎಬ್ಬಿಸಿ ಹಸ್ತಿನಾಪತಿಯ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಒಳಗಿಸಿ ನಿನ್ನ ಸಹಿತ ಮಾತಾ ಪಿತೃಗಳನ್ನು ಕಣ್ಣೀರಿನ ಕೋಡಿಯಲ್ಲಿ ಹಾಯಿಸುವ ತನಕ ಈ ಸೌಬಲ ರಾಜ ಈ ಕಪಟ ದ್ಯೂತ ಸೌಬಲ ರಾಜ ಶಕುನಿ ಎಂದಿಗೂ ಸುಯೋಧನ ಎಂದಿಗೆ ನಿನ್ನ ಹೆಂಡತಿಯ ಮಂಡೆಗೆ ದರಿ ಮುಂದೆ ಹೋಗುವಳು. ಅಂದು ಈ ಸೌಬಲ ರಾಜಗೆ ಶಕುನಿಗೆ ಶಾಂತಿ ವಿಶ್ರಾಂತಿ ಮನಃಶಾಂತಿ ಆನಂದ ಪರಮಾನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಸುಯೋಧನ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಸುಯೋಧನ ಪಾಂಡವರ ಸಂಗ್ರಾಮ ಕುರುಕುಲ ವಂಶದ ನಿರ್ನಾಮ ಸುಯೋಧನ ಕುರು ಪಾಂಡವರ ಸಂಗ್ರಾಮ ಕುರುಕುಲ ವಂಶದ ನಿರ್ನಾಮ ಪಾಂಡವರಿಗೆ ಜಯವೋ ಆ ಕೌರವಗ ಜಯವೋ ಆ ಪಾಂಡವರಿಗೆ ಜಯವೋ ಆ ಕೌರವಗ ಜಯವೋ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಸುಯೋಧನ ನೋಡು ನಿನ್ನ ಗತಿ ಏನೆಂದು. ಚೇಡಿನ ಸರ್ಪದ ಸೆಡೆಮೆಟ್ಟಿ ಸರಸವು ನೋಡಲು ಬಯಸುವೆಯ ಸುಯೋಧನ
ಸರಸವ ನೋಡಲು ಬಯಸುವೆಯ ನಿನ್ನ ವಿನಾಶಕ್ಕೆ ಕಾದಿಗೆ ನಾನು ನಿನ್ನ ವಿನಾಶಕ್ಕೆ ಕಾದಿಗೆ ನಾನು ಆನಂದವನ ಹೊಂದುವೆ ಶಿಯೋಧನ ಆನಂದ ಆನಂದ ಪುಣ್ಯ ಪರಮಾನಂದ ಈ ಕುರುಕ್ಷೇತ್ರದಿಂದ ಶಿಯೋಧನ ಕುರುಕುಲ ಕುರಿಯನ್ನು ಹಬ್ಬಿಸುವ ಆ ಕುರಿಯನ್ನು ರಣದಲ್ಲಿ ಬಲಿಕೊಡುವ ಕುರುಕುಲ ಕುರಿಯನ್ನು ಹಬ್ಬಿಸುವ ಆ ಕುರಿಯನ್ನು ರಣದಲ್ಲಿ ಬಲಿಕೊಡುವೆ ತರ್ಪಣ ನೀಡುವೆ ಅನುಜರಿಗೆ ಸಹೋದರರೇ ಬಂಧಿಸಿರಿ ತರ್ಪಣ ನೀಡುವೆ ಅನುಜರಿಗೆ ಆನಂದವನ ಹೊಂದುವೆ ಸುಯೋಧನ ಆನಂದ ಆನಂದ ಈ ಶಕುನಿಗೆ ಪರಮಾನಂದ ಈ ಕುರುಕ್ಷೇತ್ರದಿಂದ ಆನಂದ ಸುಯೋಧನ ನರಕದಾತಿ ಭಯಂಕರ ಹಿಂಸೆಗಿಂತಲೂ ಮುಂಬರುವ ಕುರುಕ್ಷೇತ್ರ ಸಂಗ್ರಾಮದಲ್ಲಿ ಈ ಶಕುನಿಯಿಂದಾಗುವ ಹಿಂಸೆಯು ಅತೀ ಭಯಾನಕವೆನಿಸುವುದು ನಿನ್ನನ್ನು ನಿನ್ನ ತಂದೆ ತಾಯಿಯರ ಕಣ್ಣೀರಿನಿಂದ ತೋಯಿಸಿ ಗುರು ಹಿರಿಯರ ರಕ್ತದಿಂದ ಕಳಂಕಿತವನ್ನಾಗಿ ಮಾಡಿ ಪುತ್ರ ಶೋಕದಿಂದ ಅಯ್ಯಯ್ಯೋ ಎಂದು ಪುತ್ರ ಶೋಕದಿಂದ ಹಂಬಲಿಸುತ್ತ ನಿನಗಾಗಿ ಸಹ ಬಿಡುವವರಿಲ್ಲದೆ ನರಕದ ಮಾರ್ಗವನ್ನೇ ಹಿಡಿಸುವೆನು ನರಕದ ಮಾರ್ಗವನ್ನೇ ಹಿಡಿಸುವೆನು ಪುರವೇಶ್ವರ ನಿನಗಲ್ಲ ನಿನ್ನ ಕಡು ವೈರಿಗಳಾದ ಆ ಪಾಂಡವರಿಗಲ್ಲದೆ ಮತ್ತಿನ್ನವರಿಗೆ ಸುಯೋಧನ ನಾನು ಮಾಡಿದ್ದು ಹಿಕ್ಕವೇ ಶಕುನಿ ಆ ದಿನ ಚಿಂತೆ ಏಕೆ ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತರಾಗಿ ಹೊರಟರೆಂದು ಈ ದಿನ ದೂತನು ಸಮಾಚಾರ ತಂದಿರುವನಲ್ಲವೇ ಅದಕ್ಕಾಗಿ ನಾನು ಚಿಂತಿಸುವುದಿಲ್ಲ ಮಾವ. ಆ ದಿನ ನಾನು ದ್ವಾರಕೆಗೆ ಹೋದಾಗ ಯುದ್ಧವು ಅಧರ್ಮವೆಂದು ಕೃಷ್ಣರು ಎಷ್ಟೋ ವಿಧವಾಗಿ ಹೇಳಿದರು. ಆದರೆ ನಾನು ಅಭಿಮಾನದಿಂದ ಅವನ ಮಾತುಗಳನ್ನು ನಿರಾಕರಿಸಿದರು. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮವೈರಿ. ಅವನ ಮಾತು ಆಲೋಚನಾ ಹೊರಗವಲ್ಲ ಬಿಡು ಸುಯೋಧನ. ಏನೋ ಎಂತೋ ನಿನ್ನ ಪ್ರಿಯ ಸಹೋದರನಾದ ದುಶ್ಯಾಸನನು ಬಹಳ ಆತುರವಾಗಿ ಇತ್ತ ಕಡೆ ಬರುವಂತಿದೆಯಲ್ಲ. ಸಹೋದರ ಅಗ್ರಜ ಸಹೋದರ ಆದರಿಸುವವರ ಮೋದವ ಧಿಕ್ಕರಿಸಿ ಅಗ್ರಜ ಸಹೋದರ ಆದರಿಸುವವರ ಮೋದವ ಧಿಕ್ಕರಿಸಿ ಆದರಿಸುವವರ ಮೋದವ ಧಿಕ್ಕರಿಸಿ
ನಾದುವೆ ಸದಾರಿ ವಿದುರನ ಬಳಿ ಬೋಧ ಪರಿ ಬಲ್ಲೆಯ ಈ ನುಡಿ ಅಗ್ರಜ ವೇಣು ಗೋಪಾಲ ಶ್ರೀಲೋಲ ಕೃಷ್ಣನ ಕೂತೋತ್ರವನ್ ಬಲ್ಲೆಯ ಈ ನುಡಿ ಅಗ್ರಜ ಅವ ಕಶ್ಯಪಾನಿ ಸುತರಂ ಮೃಗಗಳಂತೆ ಕೊಂದ ಅಲ್ಲವೇ ಅಗ್ರಜ ಕಶ್ಯಪಾನಿ ಸುತರಂ ಮೃಗಗಳಂತೆ ಕೊಂದ ಕಶ್ಯಪಾನಿ ಸುತರಂ ಮೃಗಗಳಂತೆ ಕೊಂದ ಆ ಮುರಾರಿ ಕೃಷ್ಣ ಕಶ್ಯಪಾನಿ ಸುತರಂ ಮೃಗಗಳಂತೆ ಕೊಂದ ವರಗವೇ ಸದಾರಿ ವರಗವೇ ಸದಾರಿ ಚೋರ ವಿಷ್ಣು ಅವನು ಬಲ್ಲೆಯ ಈ ನುಡಿ ಅಗ್ರಜ ವೇಣು ಗೋಪಾಲ ಶ್ರೀಲೋಲ ಕೃಷ್ಣನ ಕೂತೋತ್ರ ಬಲ್ಲೆಯ ಈ ನುಡಿ ಅಗ್ರಜ ನೀನು ಬಲ್ಲೆಯ ಈ ನುಡಿ ಅಗ್ರಜ ಬಲ್ಲೆಯ ಈ ನುಡಿ ಅಗ್ರಜ ಜಾಗೃತನಾಗು ಅಗ್ರಜ ಜಾಗೃತನಾಗು ಏಕೆ ಸಹೋದರ? ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನಂತೆ ಪ್ರಾತಃ ಕಾಲ ನಮ್ಮ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನ ನಡೆಸಿದಂತೆ ಅಗ್ರಜ. ಏನು? ಕೃಷ್ಣನು ಹಸ್ತಿನಾವತಿಗೆ? ನಡೆ ತಮ್ಮ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಅಗ್ರಜ, ಆ ದರ್ಪಿತ ಗೋಪಾಲನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ, ನಿರೀಕ್ಷಿಸಲಾರ. ಆತನಾಗಲೇ ರಾಜ ಪ್ರಸಾದವನ್ನು ದಾಟಿ ಆ ದರಿದ್ರ ವಿಧಾನ ಮುಡುಕು ಜೋಪಾಲನ್ನು ಆಚರಿಸದಂತೆ ಎಷ್ಟೊಂದು ಅವಹೇಳನ, ಎಷ್ಟೊಂದು ಅವಹೇಳನ. ಇದು ಅವಹೇಳನವಲ್ಲ ಪ್ರಿಯ ಸಹೋದರ. ಮತ್ತೆ ಯದುಪದಿಯು ಭಕ್ತ ಪರಾಧೀನನು ಇದ್ದರೂ ಇರಬಹುದು. ವಿದುರನಂತಹ ಭಕ್ತರು ಆತನಿಗೆ ಮತ್ತಾರಿರುವರು. ಈ ದಿನ ಭಕ್ತರ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನಡೆ ತಮ್ಮ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಅಗ್ರಜ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಅಗ್ರಜ, ಸಹೋದರ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಮುರಾರಿ ಕೃಷ್ಣನ ಕೃತ್ರಿಮ ಜಾಲವ ಮೂಲವ ತಿಳಿಯ ಅಸದಳವೈ. ಅಗ್ರಜ, ಸಹೋದರ, ಮುರಾರಿ ಕೃಷ್ಣನ ಕೃತ್ರಿಮ ಜಾಲವ ಮೂಲವ ತಿಳಿಯದೆ ಅಸದಳವೈ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಗುರುಕುಲವೇ ವಿನಾಶವಾಗುವ ಕಾಲವು ಬಂದಿದೆ ಇಂದ ಬಗೆ. ಸಹೋದರ, ಗುರುಕುಲವೇ ವಿನಾಶವಾಗುವ ಕಾಲವು ಬಂದಿದೆ ಇಂದ ಬಗೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಅಗ್ರಜ, ಸಹೋದರ, ಕಲ್ಲೆಯರ ಆ ಗೊಲ್ಲನ ಮರ್ಮವ ಅರಿಯದ ಈ ಪರಿ ದುಡುಕುವುದೇ. ಕಲ್ಲೆಯರ ಆ ಗೊಲ್ಲನ ಮರ್ಮವ ಅರಿಯದ ಈ ಪರಿ ದುಡುಕುವುದೇ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರವಿರಲಿ. ಸತ್ಕಾರವಂತ ಸತ್ಕಾರ ನನಗೊಪ್ಪದು, ಒಪ್ಪದು. ಸಹೋದರ, ಸಹೋದರ, ಈ ನನ್ನ ತಮ್ಮನನ್ನು ಸಹ ಸಮಾಧಾನ ಪಡಿಸುವುದು ನನಗೂ ಒಂದು ಸಾರಿ ದುಸ್ಸಾಹಸ ಎನ್ನಿಸುವುದು. ನೋಡಿದೆ ಮಾವ, ಮದಗಜಗಳು ಎಷ್ಟೇ ಇದ್ದರೂ ಸಿಂಹಕ್ಕೆ ಸಾಟಿ ಆಗಬಲ್ಲವೇ? ಅದಿರಲಿ, ಈ ದಿನ ಕೃಷ್ಣನ ಸಂಧಾನಕ್ಕೆ ಸಂಬಂಧಿಸುವುದೇ ಅಥವಾ ಯುದ್ಧವನ್ನೇ ಸಿದ್ಧಪಡಿಸುವುದೇ ಮಾವ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ. ಒಂದು ವೇಳೆ ಬಂದಿದ್ದೇ ಆದರೆ ರಾಜಾದಿರಾಜ ಛಲದಂಕಮಲ್ಲ, ಈ ಕೌರವೇಶ್ವರನ ವೈಭವವನ್ನು ತೃಣೀಕರಿಸಿ ಆ ದಾಸಿ ಮುರುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದಾನೆ. ಪ್ರಾರಂಭದಲ್ಲಿ ಸಹಿಸಲಾದಂತಹ ಅಪಮಾನ ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ನೀನೀ ಅಪಮಾನವನ್ನು ಹೇಗೆ ಸಹಿಸಬಲ್ಲೆ ಕೌರವೇಶ್ವರ? ಹೇಗೆ
ಸಹಿಸಬಲ್ಲೆ? ಹಾಗಾದರೆ ಆ ದಿನ ನನ್ನನ್ನು ದ್ವಾರಕೆಗೆ ಏಕೆ ಕಳಿಸಿದೆ ಮಾವ? ಆ ನಂದ ಗೋಪಾಲನ ಮನೆಯ ಬಾಗಿಲಲ್ಲಿ ನಿಂತು ಸಹಾಯವನ್ನು ಬೇಡುವುದು ಉಚಿತವಾದ ಕಾರ್ಯವೇ ಶಕುನಿ. ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ. ಏನದು ಆ ನಿನ್ನ ಉದ್ದೇಶ? ಕಾಳ ಸರ್ಪದ ವಿಷದ ಹಲ್ಲನ್ನ ಕಿತ್ತ ಬಳಿಕ ಅದರೊಡನೆ ಸರಸ ಮಾಡಬಹುದು. ಕೃಷ್ಣನಿಗಿಂತ ಅವನ ವಿಜಯೋನ್ಮತವಾದ ಯಾದವ ಸೈನ್ಯದಿಂದಲೇ ನೀನು ಆ ಪಾಂಡವರನ್ನು ನಾಶ ಮಾಡುವ ಸುಯೋಗವು ನಿನಗೆ ಒದಗಿ ಬಂದಿರುವುದು. ಒಂದು ವೇಳೆ ಕೃಷ್ಣನು ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದೇ ಆದರೆ ನೀನದನ್ನು ನಿರಾಕರಿಸಬೇಕಾಗಿತ್ತು. ನನಗೆ ನೀನು ಬೇಡ, ನಿನ್ನ ಸೈನ್ಯ ಮಾತ್ರವೇ ಸಾಕೆಂದು ಸಂಕೋಚದಿಂದ ಹೇಳಬೇಕಾಗಿತ್ತು. ಆ ನಿನ್ನ ಸಂಕಟದಿಂದ ಆ ಅರ್ಜುನನು ಪಾರು ಮಾಡಿದನಷ್ಟೇ. ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಪಾಪ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ. ಪಾಪ ಪುಣ್ಯ ಇವುಗಳನ್ನೆಲ್ಲಿಂದ ಕಲಿತೆ ಕೌರವೇಶ್ವರ? ಕೃಷ್ಣನನ್ನು ಪಾಂಡವರಿಂದ ಬೇರೆ ಮಾಡಲಾಗದು ಸುಯೋಧನ. ಏಕೆಂದರೆ ಅವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು. ಒಂದು ವೇಳೆ ನೀನೇನಾದರೂ ಸಂಧಿಗೆ ಸಮ್ಮತಿಸಿ ಆಶ್ರಯವನ್ನು ಕೊಟ್ಟಿದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗ ಅಲ್ಲವಯ್ಯ. ಪಗಡೆ ಆಟದಲ್ಲಿ ಸೋತಾಗಲಿ ಅವರ ರಾಜ್ಯದ ಮೇಲಿದ್ದ ಹಕ್ಕು ನಷ್ಟವಾಯಿತು. ಅವರು ಅದನ್ನು ಹೊಂದುವುದೆಂದರೇನು? ಕ್ಷತ್ರಿಯ ಅನರ್ಥಳಾದ ಕುರುಭೂಮಿಯ ಈ ರಾಜ್ಯಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾಂಗಿಲಿಡುವುದು ನಿನಗೆ ಉಚಿತ ಸುಯೋಧನ. ಪಾಂಡವರು ಅರ್ಧ ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ಅದು ರಣಕ್ಷೇತ್ರದಲ್ಲಿ ಸೆಣಸಿ ವಿಜಯಲಕ್ಷ್ಮಿಯನ್ನು ಕೈ ಹಿಡಿಯಲಿ. ಅದು ಬಿಟ್ಟು ಮೇಲಿಂದ ಮೇಲೆ ಈ ದೈನ್ಯವೃತ್ತಿ ಕೌರವೇಶ್ವರ ದೇಹಿ ಎಂದು ಸರಿಯಾಗಿ ಹೇಳಿದೆ ಸೋಬಲ ರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿಯ ಮನೆಯಷ್ಟು ಭೂಮಿಯನ್ನು ಸಹ ಕೊಡುವುದಿಲ್ಲ. ನಡೆ ಮಾವ, ಸಭೆಗೆ ವೇಳೆ ಆಯಿತು, ಹೋಗೋಣ. ಕೊಡಲು ನಾನು ಬಿಡುವುದಿಲ್ಲ. ಅಷ್ಟು ಮಾತ್ರವೇ ಅಲ್ಲ, ಬಾರಿಗೂ ತನ್ನ ಸಂಧಿಯ ನೆಪದಿಂದ ತನ್ನ ಒಣ ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಾಯಶ್ಚಿತ್ತ ಆಗಲೇಬೇಕು. ಆ ವಿಚಾರದಲ್ಲಿ ಪ್ರಭುಗಳಲ್ಲಿ ನನ್ನದೊಂದು ಸಲಹೆ. ಏನು ಮಾವ ಆ ನಿನ್ನ ಸಲಹೆ? ಯಥಾ ಸಮಯದಲ್ಲಿ ನಾನೇ ಪ್ರಭುಗಳಲ್ಲಿ ವಿಜ್ಞಾಪಿಸಿಕೊಳ್ಳುವೆನು. ಹಾಗೆ ಆಗಲಿ ಮಾವ. ನಿನ್ನೆ ಸಲಹೆಯ ಹೊರತಾಗಿ ನಾನು ಬೇರೆ ಏನನ್ನು ಮಾಡುವುದಿಲ್ಲ. ನಡೆ ಶಕುನಿ, ಹೋಗೋಣ. ಮಾಡಲು ಬಿಡುವುದಿಲ್ಲ. ನಡೆ ಕೌರವೇಶ್ವರ, ನಡೆ. ಆರೈಸುವ ಆತ್ಮೀಯರನ್ನು ಅಂಧಕಾರದ ಅಡವಿಯಲ್ಲಿಟ್ಟು ಆತ್ಮವಿಶ್ವಾಸವನ್ನೇ ಮಾಡಿತು ಅರಾಜಕತೆಯ ಸ್ಮೃತಿಯ ಅಂತ್ಯದಲ್ಲಿ ಆಳುತ್ತಿರುವ ಅರಸನೇ, ನಡೆ. ರಣರಂಗದಲ್ಲಿ
ರಂಗದಲ್ಲಿ ಮುರಿಸುವೆನು ನಿನ್ನ ತೊಡೆ. ಸಲಹೆ ಸಲಹೆ ಈ ಶಕುನಿಯ ಸಲಹೆ ನಿನಗೆ ಉಚಿತವೇ ಸುಯೋಧನ? ನೀನು ನನ್ನ ಸಲಹೆಯನ್ನೇ ಕೇಳುತ್ತಿರು. ನಾನು ನಿನ್ನದ ಕುಲದ ಬೆನ್ನೆ ಕಿಕ್ಕೆಸೆಯುತ್ತೇನೆ. ಈ ದ್ವಾಪರ ಯುಗದಲ್ಲಿ ಯಾರೂ ಕಂಡು ಕೇಳದಂತ ರಕ್ತ ಚರಿತಾಧ್ಯಾಯವನ್ನೇ ಪ್ರಾರಂಭಿಸುವೆನು. ಈ ಶಕುನಿಯ ಸೇಡೆಂಬ ವಿಷದ ಮಳೆಗೆ ಸಿಕ್ಕಿ ನಿನ್ನ ಕುರು ಸಾಮ್ರಾಜ್ಯವು ಕೊಚ್ಚಿಕೊಂಡು ಹೋಗುವುದನ್ನು ನಾನು ಕಣ್ಣಾರ ನೋಡುತ್ತೇನೆ ಸುಯೋಧನ. ಈ ಶಕುನಿ ಎಂಬ ಮೂರಕ್ಷರದ ಅರ್ಥವೇನಾದರೂ ಅರಿತಿರುವೆಯ ಮೂಡ? ಹೇಳುವೆನು ಕೇಳು. ಶ ಎಂದರೆ ಶಕ್ತಿ ಪ್ರಧಾನನಾದ, ಕು ಎಂದರೆ ಈ ನಿನ್ನ ಕುರುವಂಶವನ್ನೇ, ನೀ ಎಂದರೆ ನಿರ್ನಾಮ. ನಿರ್ನಾಮ ಮಾಡುವವನೇ ಈ ಶಕುನಿ ಎಂದು ನಾನು ಈ ನಿನ್ನ ಮನೆಗೆ ಕಾಲಿಟ್ಟೆನೋ ಅಂದು ಈ ನಿನ್ನ ಮನೆ ಗೂಡಾಯಿತು. ಏ ನಿನ್ನ ನಾಡು ಮಾರಿವ ಈಡಾಯಿತು. ಅಧಿಕಾರ ಎಂಬ ಮದದಿಂದ ಒಬ್ಬೊಬ್ಬಿ ಮೆರೆಯುತ್ತಿರುವ ದುರುಳ ದುರ್ಯೋಧನ, ಇನ್ನೆಷ್ಟು ದಿನವೂ ನಿನ್ನ ಅಧಿಕಾರ? ಇನ್ನೆಷ್ಟು ದಿನವೋ ನಿನ್ನ ಅಧಿಕಾರ? ಅಧಿಕಾರ ಮದದಿಂದ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ನಾನು ನೋಡು, ಮೂರ್ಖ ನಾನು ನೋಡು, ದ್ರೋಹಿ ನಾನು ನೋಡುವೆ. ಅಧಿಕಾರ ಮದದಿಂದ ಉಬ್ಬಿ ಮೆರೆಯುವೆ. ಆ ಭೂಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ. ಪಾಪಿ ನಾನು ನೋಡು, ಮೂರ್ಖ ನಾನು ನೋಡು, ದ್ರೋಹಿ ನಾನು ನೋಡುವೆ. ಅತಿ ಆಸೆ ತುಂಬಿವುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ಸುಯೋಧನ, ಅತಿ ಆಸೆ ತುಂಬುವುದು ನಿನ್ನ ಮನದಲ್ಲಿ, ನಿನ್ನ ಕುಲನಾಶ ಗೈಯುವುದೇ ನನ್ನ ಮನದಲ್ಲಿ. ಕಡೆಯಾದ ಆಸೆ ಇದೆ ನಿನ್ನ ಮನದಲ್ಲಿ. ಆಳು ಎಷ್ಟು ದಿವಸ ಯಾಳೋ ಆಸೆ ಇದೆ ನಿನ್ನ ಮನದಲ್ಲಿ, ನಿನ್ನ ಕೊಲೆ ಮಾಡೋ ಸಂಚು ಇದೆ ನನ್ನ ಮನದಲ್ಲಿ. ಯೋಧನ, ನಿನ್ನ ಕೊಲೆ ಮಾಡೋ ಸಂಚು ಇದೆ. ಇದು ನಿನ್ನದು ತಪ್ಪ, ಇಲ್ಲ ನನ್ನದು ತಪ್ಪ, ಇದು ನನ್ನದು ತಪ್ಪ, ಇಲ್ಲ ನಿನ್ನದು ತಪ್ಪ. ಅವನಿಬ್ಬರನ್ನು ಸೃಷ್ಟಿಸಿರೋ ಬ್ರಹ್ಮನ ತಪ್ಪ. ಆ ಬ್ರಹ್ಮನ ತಪ್ಪ. ಸುಯೋಧನ, ಅಧಿಕಾರ ಮದದಿಂದ ಉಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ಪಾಪಿ ನಾನು ನೋಡು, ದ್ರೋಹಿ ನಾನು ನೋಡು, ಮೋಕ್ಷ ನಾನು ನೋಡುವೆ. ಶೂರಧನುವ ಹಿಡಿದು ನಿಲ್ಲುವ ವೀರ ಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕರ್ಣನು. ಶೂರಧನುವ ಹಿಡಿದು ನಿಲ್ಲುವ ವೀರ ಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತಕರ್ಣನು. ಸಿಡಿಗಟ್ಟು ನಿಲ್ಲುವನು ಭೀಮಸೇನನು. ಒಲೆ ಭೀಮ, ಸಿಡಿಗಟ್ಟು ನಿಲ್ಲುವನು ಭೀಮಸೇನನು.
ಗದೆಯಿಂದ ನಿನ್ನನ್ನು ಕಟ್ಟಿಕೊಳ್ಳುವನು. ಸುಯೋಧನ ತನ್ನ ಗದೆಯಿಂದ ನಿನ್ನನ್ನು ಕಟ್ಟಿಕೊಳ್ಳುವನು. ಇದು ನನ್ನದು ತಪ್ಪ, ಇಲ್ಲ ನಿನ್ನದು ತಪ್ಪ, ಇದು ನಿನ್ನದು ಇಲ್ಲ ನನ್ನದು ತಪ್ಪ. ನಮ್ಮಿಬ್ಬರನ್ನು ಸೃಷ್ಟಿಸಿರೋ ಬ್ರಹ್ಮನ ತಪ್ಪ, ಆ ಬ್ರಹ್ಮನ ತಪ್ಪ. ಸುಯೋಧನ ಅಧಿಕಾರ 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 ಮದದಿಂದ ಉಬ್ಬಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡು, ಪಾಪಿ ನಾನು ನೋಡು, ಮೂರ್ಖ ನಾನು ನೋಡು, ದ್ರೋಹಿ ನಾನು ನೋಡುವೆ, ನಾನು ನೋಡುವೆ. ಸಾಧು ಪೂಜಿತನಮು ವಾಸುದೇವ. ಪರಮಾತ್ಮ ಸೃಷ್ಟಿಕರ್ತಾಯ ನಮೋ ದೇವದೇವ. ದೇವದೇವ ವಾಸುದೇವ. ಪರಮಾತ್ಮ ಜಯ ಜಯ ದೇವ ಸುರಮುನಿ ಪೂಜಿತ ರಾಧಾ ರಮಣ ಪಾವನ ನಾಮ. ಪರಮಾತ್ಮ ಜಯ ಜಯ ದೇವ ಸುರಮುನಿ ಪೂಜಿತ ರಾಧಾ ರಮಣ ಪಾವನ ನಾಮ. ರೋಕ್ಮಿಣಿ ಲೋಲ ಋಷಿಯ ಜಾಲ. ಪರಮಾತ್ಮ ರೋಕ್ಮಿಣಿ ಲೋಲ ಋಷಿಯ ಜಾಲ ಮಂಗಳ ರೂಪ
ರೂಪ ಮಾನವದಾತ ಪರಮಾತ್ಮ ಮಂಗಳ ರೂಪ ಮಾನವದಾತ ಭವ ಭಯ ಬಂಧನ ಮುಕ್ತಿ ಸ್ವರೂಪ ಪರಮಾತ್ಮ ಭವ ಭಯ ಬಂಧನ ಮುಕ್ತಿ ಸಾಕಿ ಜೀವನ ಸಾರ್ಥಕಗೊಳಿಸೋ ಪರಮಾತ್ಮ ಸಾಕಿ ಜೀವನ ಸಾರ್ಥಕಗೊಳಿಸೋ ಜಯ ಜಯ ದೇವಾ ನಾನು ಮಾಡಿದ ಕರ್ಮದ ಫಲವು ವಿಶೇಷವಾಗಿದೆ. ಪರಮಾತ್ಮನು ಎಂದಿಗೆ ಬಂದು ನನ್ನ ಮಸ್ತಕದ ಮೇಲೆ ಆತನ ಅಭಯ ಹಸ್ತವನ್ನು ಇಡುವನು. ಯಾವಾತನ ಮಂಗಳ ರೂಪವು ಅನವರ್ತವೂ ನನ್ನ ಹೃದಯ ಮಧ್ಯದಲ್ಲಿ ನೆಲೆಗೊಂಡಿರುವುದು. ಯಾವಾತನ ನೋಡಲು ಮಹಿಮಾ ಮೂರ್ತಿಗಳು ಹಗಲಿರುಳು ತಪವನ್ನು ಆಚರಿಸಿ ಬೆಳೆದುತ್ತಿರುವರು. ಯಾವಾತನು ಈ ಪ್ರಪಂಚಕ್ಕೂ ಆಧಾರಕರ್ತನು ಅಂತಹ ಸರ್ವಶ್ರನು ಸರ್ವಶ್ರೇಷ್ಠನೂ ಆದ ಶ್ರೀಕೃಷ್ಣ ಪರಮಾತ್ಮನು ಆ ದುರ್ಯೋಧನ ಬಳಿಗೆ ಬರುತ್ತಿರುವಾಗ ದೀನನಾದ ನನ್ನನ್ನು ಜ್ಞಾಪಿಸಿಕೊಳ್ಳುವನೇ. ಪರಮಾತ್ಮ, ನಿನ್ನನ್ನು ನೋಡಿ ಸಿದ್ಧಿಯನ್ನು ಪಡೆಯುವ ತನಕ ಇದು ಪರಮಾತ್ಮ ಈ ಕ್ಷೀರಪಾನದಿಂದ ನನ್ನ ಪ್ರಾಣವನ್ನು ಧರಿಸಿಕೊಳ್ಳುವುದು. ಪರಮಾತ್ಮ, ಇದು ನಿನಗೆ ಅರ್ಪಿತವಾಗಲಿ ದೇವ. ಕೃಷ್ಣಾರ್ಪಣ ನಮಸ್ತು, ಕೃಷ್ಣಾರ್ಪಣ ನಮಸ್ತು, ಕೃಷ್ಣಾರ್ಪಣ ನಮಸ್ತು. ಪರಮಾತ್ಮ, ತೊರೆದು ಜೀವಿಪುದುಂಟೆ ಹರಿ ನಿನ್ನ ಚರಣವಾ. ತೊರೆದು ಜೀವಿಪುದುಂಟೆ ಹರಿ ನಿನ್ನ ಚರಣವಾ. ಮರೆತು ಬಾಳುವುದುಂಟೆ ಹರಿ ನಿನ್ನ ನಾಮವಾ. ಮರೆತರು ನೀ ಮರೆಯದಿರೋ ಎನ್ನೊಡೆಯ ಕೃಷ್ಣ. ಮರೆತರು ನೀ ಮರೆಯದಿರೋ ಎನ್ನೊಡೆಯ ಕೃಷ್ಣ. ಪರಮಾತ್ಮ, ಮೊರೆ ಕೇಳಿ ನೀ ಬಾರೆಯ ಭಕ್ತರ ಮೊರೆ ಕಾಲಿಸಿ ಚೌರಿ. ಮೊರೆ ಕೇಳಿ ನೀ ಬಾರೆಯ ಭಕ್ತರ ಮೊರೆ ಕಾಲಿಸಿ ಚೌರಿ. ಪರಮಾತ್ಮ,
ಪರಮಾತ್ಮ ಜಮಲ ವರಗುಣಶೀಲ ವಸುದೇವ ಪಾಲ ಪರಮಾತ್ಮ ವರಗುಣಶೀಲ ವಸುದೇವ ಪಾಲ ಬಣ್ಣಿಸಲಗುವುದ ನಿನ್ನಯ ಲೀಲಾ ಬಣ್ಣಿಸಲಗುವುದ ನಿನ್ನಯ ಲೀಲಾ ಬಣ್ಣಿಸಲಗುವುದ ನಿನ್ನಯ ಲೀಲಾ ಪರಮಾತ್ಮ ಬಣ್ಣಿಸಲಾಗುವುದ ನಿನ್ನಯ ಲೀಲಾ ನೀರಜಲೋಚನ ದರುಶನಕಾರ ಪರಮಾತ್ಮ ನೀರಜಲೋಚನ ದರುಶನಕಾರ ಮೊರೆ ಕೇಳಿ ನೀ ಬಾರಗ ಮೋರ ಮೊರೆ ಹಾಲಿಸಿ ಚೌರಿ ಮೊರೆ ಕೇಳಿ ನೀ ಬಾರಗ ಮೊರೆ ಕೇಳಿ ನೀ ಬಾರಗ ಎಲ್ಲ ಮೊರೆ ಕೇಳಿ ನೀ ಬಾರಗ ಎಲ್ಲ ಮೊರೆ ಕೇಳಿ ನೀ ಬಾರಯ ಪರಮಾತ್ಮ ಭಕ್ತ ಶಿರೋಮಣಿ ವಿದುರ ಪರಮಾತ್ಮ ಪರಮಾತ್ಮ ಕುಶಲವೇ? ಈ ದೀನನ ಮೇಲೆ ದಯ ತೋರಿ ಇಂದಿಗೆ ದರ್ಶನವಿತ್ತೆಯ ದೇವ ಪರಮಾತ್ಮ ವಿದುರ ನಿಮ್ಮ ಪಾದ ಧೂಳಿಯಿಂದ ಈ ನನ್ನ ಕುಟೀರವು ಪವಿತ್ರವಾಯಿತು ಪರಮಾತ್ಮ ನನ್ನ ಜನ್ಮವು ಸಾರ್ಥಕವಾಯಿತು ದೇವ ಪರಮಾತ್ಮ ಮಾರ್ಗಾಯಾಸದಿಂದ ದಣಿದು ಬಂದಿರುವ ತಾವು ಕ್ಷಣಕಾಲ ಈ ಪೀಠದಲ್ಲಿ ಕುಳಿತು ನನ್ನ ಆತಿಥ್ಯವನ್ನು ಸ್ವೀಕರಿಸು ದೇವ ಆಗಬಹುದು ವಿದುರ ಪರಮಾತ್ಮ
ಪ್ರಥಮ ಬಂಧನವಯ್ಯ ಪರಮ ಪುರುಷ ದಶಬಂಧನವಯ್ಯ ದಶರಥ ರಾಮನಂ ಪೋಲ್ವಾ ಶತವಂದನವಯ್ಯ ಶತಪತ್ರ ದಳ ನೇತ್ರ ಕೃಷ್ಣ ಸಹಸ್ರವಂದನವಯ್ಯ ಸರಸಿಜಾಕ್ಷ ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ ಕೋಟಿ ವಂದನವಯ್ಯ ಕೋವಿದೆಯರ ರಸ ಕೋಟಿ ವಂದನವಯ್ಯ ಮುಕುಂಜವರದ ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ ನಮಸ್ತೆ ನಮಃ ಬೆಳಗಿದೆಯ ಮನ ಮಂದಿರದಿ ಬೆಳಗಿದೆಯ ಮನ ಮಂದಿರದಿ ಹರಿಸಿದೆಯ ಅಂಧಕಾರ ಮನದಿ ಪರಮಾತ್ಮ ಹರಿಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರದಿ ಪಾಲಕಡಲೊಳು ಲೀಲೆಯಿಂದಾಡು ಲೋಲಲೋಚನ ಬಂದೆಯ ಸ್ವಾಮಿ ಪರಮಾತ್ಮ ಪಾಲಕಡಲೊಳು ಲೀಲೆಯಿಂದಾಡುತ್ತ ಲೋಲಲೋಚನನೆ ಬಂದೆಯ ಸ್ವಾಮಿ ಕಡುಸಿಲೆಯಾದಾಯಿ ಜಡನ ಕಡದು ಗರಿಯೇ ಕಡುಸಿಲೆಯಾದಾಯಿ ಜಡನ ಕಡದು ಗರಿಯೇ ಭವ್ಯ ಮೂರುತಿಯ ಮಾಡಿದೆಯ ಮಾಡಿದೆಯ ತರಳ ಮೊನೆ ಕೇಳಿ ದೊರುಳ ಹಿರಣ್ಯನ ಕರುಳದು ಧರಿಸಿದೆಯ ತರಳ ಮೊರೆ ಕೇಳಿ ದುರುಳ ಹಿರಣ್ಯನ ಕರುಳದು ಧರಿಸಿದೆಯ ಚರಿಯ ಮೊರೆ ಕೇಳಿ ಗರಿಯುತ್ತಾ ಬಂಗುವ ಗರಿಯ ಸೆರೆಯನ್ನು ಬಿಡಿಸಿದೆಯ ಪರಮಾತ್ಮ ಕರಿಯ ಮರ ಕೇಳಿ ಕರಿಯುತ್ತಾ ಬಂದು ಮಗರಿಯ ಸರೆಯನ್ನು ಬಿಡಿಸಿದೆಯ ಹರಿಯ ನಂದ ಗುಣ ರೂಪದ ನಿನ್ನಯ ಹರಿಯ ನಂದ ಗುಣ ರೂಪದ ನಿನ್ನಯ ಚರಣವನ್ನು ಮನದೊಳಗೆ ಭಜಿಸು ನಮೋ ನಾರಾಯಣ ಓಂ ನಮೋ ನಾರಾಯಣ ಓಂ ನಮೋ ನಾರಾಯಣ ಬೆಳಗಿದೆಯ
ಮನ ಮಂದಿರದಿ ಮನ ಮಂದಿರದಿ ಪರಮಾತ್ಮ ಪರಮಾತ್ಮ ಅಚ್ಯುತಾನಂದ ನಿಗಮಕೇಶವ ನಿತ್ಯಾನಂದ ಭವರೋಗ ವೈದ್ಯ ಭಕ್ತರಾಧಾರ ಚಿನ್ಮಯ ಮೂರ್ತಿ ವರಚುಕುಮಾಂಕಿತ ಲಕ್ಷ್ಮೀಧರ ಲಕ್ಷಣಾಂಗ ಮೃತ ಶತ್ರು ಬಂದಿತ ಬಂದಿಯ ಆನಂದಪ್ಪ ಬಂದಿಯ ಪರಮಾತ್ಮ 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 ಪಾನ್ ನುಣಿಸ ಬಂದ ಪೂತಿನ ಪಾಲನ್ನು ಸವಿಯುತ್ತ ಹಾರಕ್ಕಸಿಯರ ಸರ್ವಶಕ್ತಿಯನ್ನು ಹೀರಿ ದೃಷ್ಟ ಕಂಸನನ್ನು ಮರ್ದಿಸಿ ಶರೆಯಲ್ಲಿದ್ದ ವಸುದೇವ ದೇವಕಿಯನ್ನು ಪಾರು ಮಾಡಿದ ಪದ್ಮನಾಭ ನೀನು ಪರಮಾತ್ಮ. ಅನೇಕ ವರ್ಷಗಳಿಂದ ರಾಜ ಮಹಾರಾಜರು ಸಾಧು ಸಂತನರು ಮುನಿವರಿಯರು ಹಗಲಿರುಳು ತಪವನ್ನಾಚರಿಸಿ ನಿಮ್ಮ ಗುಹದ್ವಾರದಲ್ಲಿಯೇ ಬೆಳುತ್ತಿರುವ ಅಂಥವರಿಗೆ ನಿಮ್ಮ ಮುಖ ದರ್ಶನವೂ ಸಿಗಲಿಲ್ಲವೆಂದ ಮೇಲೆ ಇನ್ನು ಹುಲ್ಲು ಕಡ್ಡಿಗೆ ಸಮಾನದ ನಾನು ಸ್ಮರಿಸಿದಾಕ್ಷರ ಧರ್ಮನುಷ್ಯನು ತೋರಿ ತಂದೆ. ಕೃತರ್ಥನಾದನು ದೇವ, ಕೃತರ್ಥನಾದನು ಪರಮಾತ್ಮ. ಪರಮಾತ್ಮ ನಿನ್ನ ಕೊಂಡಾಟವೂ ಆಗಿರಲಿ, ನಾನು ಮಾರ್ಗಾಯಾಸದಿಂದ ಬಹಳವಾಗಿ ಬಳದಿ ಬಂದಿರುವೆನು. ಮೊದಲು ಏನಾದರೂ ಆಹಾರವಿದ್ದರೆ ಕೊಡುವುದಿಲ್ಲ. ಪರಮಾತ್ಮ ಸಕಲ ಲೋಕಗಳನ್ನು ತಮ್ಮ ಉದರ ಮಧ್ಯದಲ್ಲಿ ಅಡಗಿಸಿಟ್ಟುಕೊಂಡು ಸಕಲ ಜರಾಚರ ಪ್ರಪಂಚವನ್ನು ಪರಿಪಾಲಿಸುತ್ತಿರುವ ನಿಮಗೆ ಕಡು ಸ್ವರೂಪಿಯಾದ ನಾನು ಏನನ್ನು ಕೊಡಬಲ್ಲೆ ದೇವ? ಪರಮಾತ್ಮ ನಾನೇನು ಕಾರ್ಯಾರ್ಥವಾಗಿ ಆ ದುರ್ಯೋಧನ ಬಳಿಗೆ ಹೋಗುತ್ತಿರುವಾಗ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಇಲ್ಲಿಯವರೆಗೂ ಎಳೆದು ತಂದಿತು. ಪರಮಾತ್ಮ ನೀನೇನು ಸಾಮಾನ್ಯನೇ ವಿದ್ರ? ಪರಮಾತ್ಮ ವಿದ್ರ ಪಡಬಿಯೋಳ್ ಭಕ್ತ ಶಿರೋಮಣಿ ನೀನೇ. ಪರಮಾತ್ಮ ಪಡಬಿಯೋಳ್ ಭಕ್ತ ಶಿರೋಮಣಿ ನೀನೇ, ಬಲ್ಲೆ ನಿನ್ನಯ ಮನವ ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ಭಕ್ತಿಯೊಳ್ ಪಾಶದಿ ತವನೊಲಿಸಿದೆ. ಪರಮಾತ್ಮ ಭಕ್ತಿಯೊಳ್ ಪಾಶದಿ ತವನೊಲಿಸಿದೆ. ಯಾತಬೋದರು ಮನ ಬರ್ಬೋದು. ಯಾತಬೋದರು ಮನ ಈತಲೆ ಬರ್ಬೋದು. ಶಾಕ್ತನೆಂದೆನಿಸಿಹ ವಿದುರ ಭಕ್ತನೆ ನಿನಗಿಂತ ಉತ್ತಮರಿರುವರೆ. ಭಕ್ತರೆ ನಿನಗಿಂತ ಉತ್ತಮರಿರುವರೆ, ಬಲ್ಲೆ ನಿನ್ನಯ ಮನವ ಬಿಡುರ ಬಿಡು ಬಿಡು ಬಲ್ಲೆ ನಿನ್ನಯ ಮನವ. ವಿದುರ ಇದರ ಪರಮಾತ್ಮ ಈಗ ಸತತವು ನನ್ನನ್ನೇ ಧ್ಯಾನಿಸುತ್ತಾ ಪ್ರಪಂಚದ ಭೋಗವಸ್ತುಗಳನ್ನೆಲ್ಲ ತೊರೆದು ಕಾಮ ಕ್ರೋಧಾದಿಗಳಿಗೆ ಎಡೆಗೊಡದೆ
ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನರಿಯೇನೆ. ಮೊದಲು ಹಸಿವಾಗಿತ್ತಿರುವುದು, ಏನಾದರೂ ಆಹಾರವಿದ್ದರೆ ಕೊಡೆಯ ಪರಮಾತ್ಮ, ಇದರ ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಮತ್ತೇನು ಇಲ್ಲವಲ್ಲ ದೇವ. ಏನು ಬಿದ್ದರ ಪರಮಾತ್ಮ, ಕ್ಷೀರವೇ? ಹೌದು ಸ್ವಾಮಿ. ನನಗೆ ಅತ್ಯಂತ ಪ್ರಿಯವಾದ ಆಹಾರವೇ ಅದು. ಆಹಾ, ಹಿಂದೆ ಭಕ್ತಿನ ತಂದಿದ್ದ ಆ ಆವಲಕ್ಕೆ ಸರವು ಈಗಲೂ ನನಗೆ ಸವಿದಂತಿರುವುದು. ಹಿಂದೆ ನಾನು ರಾಮ ಅವತಾರದಲ್ಲಿದ್ದಾಗ ಭಕ್ತರಾದ ಸಬರಿಯು ಬಹು ಭಕ್ತಿಯಿಂದ ಕಚ್ಚಿ ನೋಡಿ ಅರಸಿ ಇಟ್ಟಿದ್ದ ಆ ಹಣ್ಣಿನ ರುಚಿಯು ಈಗಲೂ ಸಹ ಸವಿದಂತಿರುವುದು. ಈಗ ನಿನ್ನಲ್ಲಿರುವ ಕ್ಷೀರವು ಅದೆಲ್ಲಕ್ಕಿಂತಲೂ ಅತ್ಯುತ್ತಮವಾದದ್ದು. ಎಲ್ಲಿ ಅದನ್ನೇ ತೆಗೆದುಕೊಂಡು ಭಾವಿದರ ಪರಮಾತ್ಮ. ಬಿದರ ಪರಮಾತ್ಮ, ಏಕೆ ಏಕೆ ತವಕ ಪಡುತ್ತಿರುವೆ? ಪರಮಾತ್ಮ, ಇದ್ದ ಕ್ಷೀರವನ್ನು ತಮಗರ್ಪಿಸಿ ನಾನೇ ಪಾನ ಮಾಡಿದೆನಲ್ಲ ದೇವ. ಏನು ನನಗರ್ಪಿಸಿದೆಯಾ? ಹೌದು ಪರಮಾತ್ಮ. ನನಗರ್ಪಿತವಾದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಶೇಷ ಉಳಿದಿರಲೇಬೇಕು ಎನ್ನು ಅದನ್ನೇ ತೆಗೆದುಕೊಂಡು ಭಾವಿಸಿದ ಆಗಬಹುದು ಪರಮಾತ್ಮ. ನೋಡಿದ್ಯಾ ವಿದರ, ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಕ್ಷೀರವಿಲ್ಲ ಎಂದು ಹೇಳ್ತಿರುವೆಯಲ್ಲ, ನೀ ಅಂತ ಸುಳ್ಳುಗಾರನಯ್ಯ. ಪರಮಾತ್ಮ, ವಿದರ, ಒಂದು ತೊಟ್ಟು ಕ್ಷೀರದಿಂದ ನಿಮ್ಮ ತುದಿನಾಲಿಯೂ ಸಹ ನೆನೆಯುವಂತಿಲ್ಲವಲ್ಲ ದೇವ. ಏಕೆ ನೆನೆಯುವುದಿಲ್ಲ? ಇದೋ ನೋಡುತ್ತೀರಿ. ಪರಮಾತ್ಮ, ವಿದುರ, ಪರಮಾತ್ಮ, ನಿನ್ನ ಮನದಲ್ಲಿ ಭಕ್ತಿ ಮತ್ತು ಕ್ಷೀರ ಸಾಗರವನ್ನೇ ತುಂಬಿಟ್ಟುಕೊಂಡು ವಿದುರ, ಪರಮಾತ್ಮ, ನಿನ್ನ ಮನದಲ್ಲಿ ಭಕ್ತಿ ಮತ್ತು ಕ್ಷೀರ ಸಾಗರವನ್ನೇ ತುಂಬಿಟ್ಟುಕೊಂಡು ನಿನ್ನ ಮನೆಯಲ್ಲಿ ಕ್ಷೀರವಿಲ್ಲವೆಂದು ಹೇಳುತ್ತಿರುವೆಯಲ್ಲ, ಅದು ಅಲ್ಲಿ ನೋಡು, ನಿನ್ನ ಮನೆಯಲ್ಲಿ ಕ್ಷೀರ ಸಾಗರವಾಗಿ ಹರಿಯುತ್ತಿರುವುದು. ಪರಮಾತ್ಮ, ಕೃತಜ್ಞನಾದನು ದೇವ, ಕೃತಜ್ಞನಾದನು. ಪರಮಾತ್ಮ, ಬ್ರಹ್ಮಾಂಡದೀಶೋ ಭುವಿಯೋ ಭಕ್ತ ಪರಿಪಾಲಿಪಂ ಸಪ್ತಾದಿ ಮುನಿ ವಂದಿತಂ ದಾನವ ಕುಲ ವಿನಾಶಿತಂ ದಾನವ ಕುಲ ಸಾಗರಾಶಯನ ಚಿರಸಾಗರಾಶಯನ ಮುರುಳೀಧರ ಕರುಣಾಕರ ಪಾಲಿಸೋ ಶ್ರೀಧರ ಮುರುಳೀಧರ ಕರುಣಾಕರ ಪಾಲಿಸೋ ಶ್ರೀಧರ ಸಾಗರಾಶಯನ
ಕೋಟಿ ನಾಮದ ನಾರಾಯಣ ನರವೇಶ ನರ ಜನ್ಮ ಪಾರಾಯಣ. ಪರಮಾತ್ಮ ನವಕೋಟಿ ನಾಮದ ನಾರಾಯಣ ನರವೇಶ ನರ ಜನ್ಮ ಪಾರಾಯಣ. ಬಳಿಸಲಹುದೇ ನಿನ್ನಯ ಲೀಲೆಯ ಬಳಿಸಲಹುದೇ ನಿನ್ನಯ ಲೀಲೆಯ ಮನ್ನಿಸಿ ಕಾಪಾಡು ಯದು ನಂದನ ಸಾಗರ ಶಯನ ಚಿರಸಾಗರ ಶಯನ ಮುರುಳೀಧರ ಕರುಣಾಕರ ಪಾಲಿಸೋ ಶ್ರೀಧರ ಮುರುಳೀಧರ ಕರುಣಾಕರ ಪಾಲಿಸೋ ಶ್ರೀಧರ ಸಾಗರ ಶಯನ ಶಿವಸಾಗರ ಶಯನ. ಪರಮಾತ್ಮ ನಿನ್ನನ್ನು ಪಡೆದ ವಸುದೇವ ದೇವಕಿಯರು ಧನ್ಯರು ತಂದೆ ಧನ್ಯರು. ಪರಮಾತ್ಮ ವಿದುರ, ನಾನೀಗ ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನನ ಆಸ್ಥಾನಕ್ಕೆ ಹೋಗುತ್ತಿರುವೆನು. ಪರಮಾತ್ಮ ವಿದುರ, ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸಿದೆ ದೇವ. ಪರಮಾತ್ಮ ವಿದುರ, ಭಕ್ತರಾದ ಪಾಂಡವರನ್ನು ಉದ್ಧಾರ ಮಾಡುವ ಭಾರವು ತಮ್ಮದು ಸ್ವಾಮಿ. ಪರಮಾತ್ಮ ವಿದುರ, ವಿದುರ, ಪರಮಾತ್ಮ ಜಗದ ಜನರ ವ್ಯಾಪಾರ ವ್ಯವಹಾರ ವಿದುರ, ಪರಮಾತ್ಮ ಅವರವರ ನಿಯಮ ನಿಷ್ಠಾನುಸಾರ. ವಿದುರ, ಪರಮಾತ್ಮ ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮ ನಿಷ್ಠಾನುಸಾರ. ವಿಧುರ ನಿನ್ನಿ ಗುಣಸಾಗರ. ಪರಮಾತ್ಮ ವಿಧುರ ನಿನ್ನಿ ಗುಣಸಾಗರ. ನುಡಿ ಅಮೃತಮಯ ಮಧುರ ಭಕ್ತಿಯು ಜಗದಿ ಅಪಾರ. ನಿನ್ನ ಕೀರ್ತಿಗಿದುವೆ ಆಧಾರ. ವಿಧುರ, ಪರಮಾತ್ಮ ನಿನ್ನಯ ಮಾನವ
ಯಾರೆಂದಲಿ ನೀ ಜೀವಿಸುತ್ತಿರುವೆ ಕರೆಯಳು ನಿನಗೆಣಗಿರುವರೆ ವಿದುರ ನಿನ್ನಯ ಗುಣಕ್ಕೆ ಹೋಲುವರೆ ಕರೆಯಳು ನಿನಗೆಣಗಿರುವರೆ ವಿದುರ ನಿನ್ನಯ ಗುಣಕ್ಕೆ ಹೋಲುವರೆ ನರಿಯದ ನೀ ಪಾಮರನಂತೆ ವಿದುರ ನಿನ್ನೀ ಗುಣಸಾಗರ ನುಡಿ ಅಮೃತಮಯ ಮಧುರ ಭಕ್ತಿಯು ಜಗದಿ ಅಪಾರ ನಿನ್ನ ಕೀರ್ತಿಗಿದುವೆ ಆಧಾರ ವಿದುರ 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 ನನ್ನ ಸೋದರ್ತಿಯಾದ ಕುಂತಿದೇವಿಯೊಡನೆ ಕೆಲವು ರಹಸ್ಯವಾದ ವಿಚಾರಗಳನ್ನು ಮಾತನಾಡಿಕೊಂಡು ಅಲ್ಲಿಂದ ದುರ್ಯೋಧನನ ಆಸ್ಥಾನಕ್ಕೆ ಬರುವೆನು. ಅಲ್ಲಿಗೆ ನೀನು ಭಾವಿದರ ಅಲ್ಲಿ ಎಂದೂ ನಡೆಯದ ವಿಚಿತ್ರವೊಂದು ನಡೆಯುವುದು, ಅದನ್ನು ನೀನು ಸಹ ನೋಡುವಂತೆ. ಪರಮಾತ್ಮ ಇದರ ಪರಮಾತ್ಮ ಮಾಡ್ತಿದ್ದೆ. ನೀನು ಅಲ್ಲಿಗೆ ಬರುವಾಗ ನಿನ್ನಲ್ಲಿರುವ ಸರ್ವೋತ್ತಮವಾದ ಬಿಲ್ಲನ್ನು ಮರ್ಯಾದೆ ತೆಗೆದುಕೊಂಡು ಬಾ. ಅರ್ಥವಾಯಿತು ದೇವ. ಇದರ ಜಗದ ಜೀವನದ ತನುನಿ ಆಡಿಸಿಕೊಂಡಿಸಿ ಮಿಡಿಯುವ ಮೋಹನ ರೂಪ ದೇವ ಜಗದ ಜಗದ ಜೀವದಲ್ಲಿ ಬಲ್ಲವರಿಲ್ಲ ಜಗದ ಜೀವದಲ್ಲಿ ಬವಣಗೆ ಸಿಲುಕಿದ ರಾಗಿಯ ಮನುಜರ ಬವಣಗೆ ಸಿಲುಕಿದ ರಾಗಿಯ ಮನುಜರ ಬವರೋಗ ವೈದ್ಯ ನೀ ಪರಿಪಾಲಿತ ಬವರೋಗ ವೈದ್ಯ ನೀ ಪರಿಪಾಲಿತ ಜಗದ ಜೀವನದ ಆಡಿಸಿಕೊಂಡಿಸಿ ಕಲಿಸಿ ಮನ ಹಿಡಿಯುವ ಮೋಗದರು ಪಾದವ